ಪ್ರೀತಿಯಿಂದ ಪ್ರೀತಿಯಿಂದ ತಕದಿನ್ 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 ತಕದರದಿನ್ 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 ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಒಳ್ಳೆ ಹೆಸರು ತರ್ತೀಯ. ಸ್ಟಾಪ್ ಇಟ್. ನಿಮ್ ಡ್ಯಾನ್ಸ್ ಸ್ಕೂಲಿಗೆ ಡೊನೇಷನ್ ಕೊಡೋಕೆ ನಾವು ಹೊಗಳ್ಸ್ಕೊಳಕ್ಕೆ ನೀಲಾನಾ? ನಾನು ನೀಲಾ ಪರಿಶ್ರಮನ ಹೊಗಳ್ತಾ ಇದ್ದೀನಿ, ಡೊನೇಷನ್ ಅಲ್ಲ. ಇಷ್ಟಕ್ಕೂ ನೀಲಾಗೆ ಯೋಗ್ಯತೆ ಇದೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನನ್ ಸ್ಟೂಡೆಂಟ್ ನಾನು ಹೊಗಳಕ್ಕೆ ನಿನ್ ಪರ್ಮಿಷನ್ ಬೇಕಾ? ಶೀಲಕ್ಕ, ತುಂಬಾ ತಪ್ಪು ಮಾಡ್ತಿದ್ದೀರಾ. ಫಸ್ಟ್ ಆಫ್ ಆಲ್, ನೀಲುಗೆ ಕಾನ್ಫಿಡೆನ್ಸ್ ಇಲ್ಲ, ನನ್ನನ್ನು ನೋಡಿದ್ರೆ ಹೆದರ್ಕೋತಾಳೆ. ನಾನ್ ಮನ್ಸ್ ಮಾಡಿದ್ರೆ ಕಿಟ್ಟೆ ಹೊಡೆಯೋದ್ರೊಳಗೆ ನಿಮಗ್ ಬರೋ ಡೊನೇಷನ್ ನ ನಿಲ್ಲಿಸ್ತೀನಿ, ಗೊತ್ತಾ? ಒಳ್ಳೆ ಬುದ್ಧಿ ಇದ್ರೆ ಅದು ಮುಖದ ಮೇಲೆ ಕಾಣಿಸುತ್ತೆ, ಮುಖದ ಸೌಂದರ್ಯವನ್ನ ಹೆಚ್ಚಿಸುತ್ತೆ. ನೀಲ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ಯಾ. ಅರೆ, ವೆರಿ ಗುಡ್, ವೆರಿ ಗುಡ್. ನೀನು ಹೆಚ್ಚೆಚ್ಚು ಕಲಿತಿದ್ದಾಗೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಿದ್ದಾಗೆ ಮುಖ ನೋಡು, ಉಜ್ವಲವಾಗಿ ಬೆಳಗ್ತಾ ಇದೆ. ನೀಲು, ನೀ ಮಾಡಿರೋ ಡ್ಯಾನ್ಸ್ ಮತ್ತು ಹಾಡಿನ ಸೆಲೆಕ್ಷನ್ ಎರಡೂ ತುಂಬಾ ಚೆನ್ನಾಗಿತ್ತು. ಹಸಿತಾ, ನೀ ಬಾರಿ ಗೆಲ್ಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ಬೇಕು, ಆದ್ರೆ ನೀಲು ಈಗಾಗಲೇ ತಯಾರಾಗಿ ಬಿಟ್ಟಿದ್ದಾಳೆ. ಸ್ಟಾಪ್ ನಿಲ್ಲಿಸ್ರೆ, ಈ ಹಸಿತಾ ಸೌಕರ್ಯಕ್ಕೆ ಸೋಲ್ ಅನ್ನೋದೇ ಇಲ್ಲ. ಈ ಹಸಿತಾ ಚಾಲೆಂಜ್ ಮಾಡಿದ್ಲು ಅಂದ್ರೆ ಅಂದ್ರೆ ಗೆಲುವನ್ನು ನಾನು ನೀನೊಬ್ಳೆ ಕೊಂಡ್ಕೊಂಡಿದೀಯಾ? ನೀಲುಗಿಂತ ಒಳ್ಳೆ ಹಾಡ್ ಸೆಲೆಕ್ಟ್ ಮಾಡಿ ಡ್ಯಾನ್ಸ್ ಮಾಡ್ಬಿಡು, ಗೆದ್ಬಿಡು. ಪಂಚಾಯತಿನೇ ಇಲ್ಲ, ಸಾಧ್ಯನೇ ಇಲ್ಲ. ನೀಲು ಸೆಲೆಕ್ಟ್ ಮಾಡ್ಕೊಂಡಿರೋ ಹಾಡು ನನಗ್ ಬೇಕು. ನೀಲುಗಿಂತ ಮುಂಚೆ ನಾನು ಆ ಹಾಡನ್ನ ಸೆಲೆಕ್ಟ್ ಮಾಡಿದ್ದೆ. ಅದು ಹೇಗ್ ಸಾಧ್ಯ? ಒಂದೇ ಡ್ಯಾನ್ಸ್ ಸ್ಕೂಲಿಂದ ಒಂದೇ ಹಾಡನ್ನ ಇಬ್ರು ಡ್ಯಾನ್ಸರ್ಸ್ ಮಾಡಕ್ ಸಾಧ್ಯನೇ ಇಲ್ಲ. ಅಸಿತಾ, ನೀನ್ ಬೇರೆ ಹಾಡನ್ನ ಸೆಲೆಕ್ಟ್ ಮಾಡ್ಕೋ. ನಾನೇ ಅದ್ ಸೆಲೆಕ್ಷನ್ ಮಾಡ್ಕೊಂಡ್ಲಿ, ನನಗ್ ಅದಕ್ಕೆಲ್ಲ ಟೈಮ್ ಇಲ್ಲ. ನಿಮ್ ಪ್ರೀತಿ ಶಿಷ್ಯ ನೀಲುಗೆ ಹೊಸ ಹಾಡನ್ನ ಸೆಲೆಕ್ಷನ್ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಳಕ್ಕೆ ಮೈ ಬಾರಾನ? ನನ್ಗೇನು ಮೈ ಬಾರ ಇಲ್ಲ, ಆದ್ರೆ ಪಾಪ ಯಾಕೋ ನಿನ್ಗೆ ತಲೆ ಬಿಸಿ ಅದ ಕಾಣಿಸ್ತಿದೆ. ಅಂದ್ರೆ ನನಗ್ ತಲೆ ಕೆಟ್ಟಿದೆ ಅಂತ ಹೇಳ್ತಾ ಇದೆಯಾ ತಾನೆ? ಶೀಲಕ್ಕ, ಈ ನೀಲುಗ್ ಹೇಳಿ ಶಿವಮೊಗ್ಗ ಕಾಂಪಿಟೇಷನ್ಗೆ ಇವಳು ಬರಬಾರ್ದು. ಇವಳು ಬಂದ್ರೆ ನಾನ್ ಸುಮ್ಮನೆ ಇರೋದಿಲ್ಲ. ನಾನ್ಯಾಕ್ ಬರಬಾರ್ದು? ನೀನ್ ಗೆಲ್ಬೇಕಾದ್ರೆ ನನ್ ಜೊತೆ ಓಡ್ಬೇಕೆ ಹೊರತು ನನ್ನ ಸುಮ್ನೆ ನಿಲ್ಸಿ ನೀನ್ ಒಬ್ಳೆ ಓಡಿ ಪ್ರೈಸ್ ತಗೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅಸಿತಾ.
ಈ ಕಾಂಪಿಟೇಷನ್ ತರ ಸಾವಿರ ಕಾಂಪಿಟೇಷನ್ಗಳಲ್ಲಿ ಗೆದ್ದು ನಾನು ಪ್ರೈಸ್ ತಂದಿದ್ದೀನಿ. ಅದರಲ್ಲೇನಿದೆ ವಿಶೇಷತೆ? ಆದ್ರೆ ನಿಮ್ಮಂತ ಮಿಡ್ಲ್ ಕ್ಲಾಸ್ ಜನ ಕಲೆನ್ ಬೇಗ ದುಡ್ಡಿಗೋಸ್ಕರ ಮಾರ್ಕೋತೀರಾ? ನನಗ್ ಗೊತ್ತು ನೀಲ, ನಿಮ್ಮಂತ ಗತಿ ಇಲ್ದಿರೋ ಜನಕ್ಕೆ 1,00,000 ದೊಡ್ಡ ಅಮೌಂಟೆ. ಅದನ್ನ ಪಡೆಯಕ್ಕೆ ತಾನೆ ಇಷ್ಟೆಲ್ಲ ಕಷ್ಟ ಪಡ್ತಾ ಇರೋದು. ನಿಮ್ಮಂತ ಶ್ರೀಮಂತರು ಕಾಸ್ನ ಬಿಸಾಕಿ ಕಲೆನ ಕೊಂಡ್ಕೋತೀರಾ? ನನ್ನಂತವ್ರು ಆ ಕಾಸ್ನ ಆರಿಸ್ಕೊಂಡು ಕಲೆನ ಬೆಳೆಸ್ತೀವಿ, ಆರಾಧಿಸ್ತೀವಿ. ಶಿವಮೊಗ್ಗ ಕಾಂಪಿಟೇಷನ್ ಅಲ್ಲಿ ನನ್ ಕಲೆ ಗೆಲ್ಲುತ್ತೋ ನಿನ್ ಕಲೆ ಗೆಲ್ಲುತ್ತೋ ನೋಡೋಣವಾ. ನೀಲಿಂಗೆ ಚಾಲೆಂಜ್ ಮಾಡ್ತೀಯ ಸೀತಾ? ಒಂದು ಮಾತು ಮಾತ್ರ ನೆನ್ಪಿಟ್ಕೋ, ಶಿವಮೊಗ್ಗ ಕಾಂಪಿಟೇಷನ್ ಅಲ್ಲಿ ನೀನು ಗೆದ್ರೆ ದುರಂಕರದ ಲಕ್ಷ್ಮಿ ಗೆದ್ದ ಹಾಗೆ, ನೀಲ ಗೆದ್ರೆ ಕಲಾ ಸರಸ್ವತಿ ಗೆದ್ದ ಹಾಗೆ. ನನ್ನ ಎದುರುಗಡೆ ಚಾಲೆಂಜ್ ಮಾಡಿದವರೆಲ್ಲ ಹೀಗೆ ಚಲ್ಲಾ ಪಿಲ್ಲಿ ಆಗ್ಬಿಡ್ತಾರೆ. ಎಸ್ ಅಮ್ಮಾಜಿ, ನೀಲ ಬಗ್ಗೆ ಏನೇನ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದೆ? ನೀಲ ಕಪ್ಪಗಿರೋದ್ರಿಂದ ನೀಲಾಳನ್ನು ನೋಡಲು ಬಂದ ಎಲ್ಲಾ ಗಂಡುಗಳು ಬೆಳ್ಳಗೆ ಇರುವ ಪಚ್ಚೆಯನ್ನು ನೋಡಿ ಒಪ್ಕೋತಿದ್ದಾರೆ. ಎಷ್ಟೇ ಕಷ್ಟಪಟ್ಟರು ನೀಲಾಳ ಮದುವೆ ಸಾಧ್ಯವಾಗ್ತಾ ಇಲ್ಲ. ಹಾಗೆ ಮತ್ತೊಂದು ಮುಖ್ಯ ವಿಷಯ ಅಮ್ಮಾಜಿ, ಅಪ್ಸೆಟ್ ಆಗ್ತಾರ ನೀಲೋ? ಅಸಿತ ಅಂತ ವ್ಯಕ್ತಿಗಳಿಂದ ಇಂಥ ದುರಂಕಾರದ ಮಾತುಗಳೇ ಬರೋದು. ಇಂಥ ಯಾವುದೇ ಮಾತುಗಳು ನಿನ್ನ ಆತ್ಮವಿಶ್ವಾಸನ ಕುಗ್ಗಿಸ್ಬಾರ್ದು. ನೀಲೋ, ನಿನ್ನ ಸಾಮರ್ಥ್ಯದ ಬಗ್ಗೆ ನಂಗೆ ಸಂಪೂರ್ಣ ವಿಶ್ವಾಸ ಇದೆ. ನೀನ್ ಧೈರ್ಯವಾಗಿದ್ರೆ ನಂಗೂ ಧೈರ್ಯ ಬರುತ್ತೆ. ನಾನು ಯಾವತ್ತೂ ಇಂಥ ಮಾತುಗಳನ್ನ ಕೇಳಿಲ್ಲ ಮೇಡಮ್, ಮನ್ಸಕ್ಕೆ ತುಂಬಾ ಬೇಸರ ಆಗುತ್ತೆ. ನಿನಗೆ ಬೇಸರ ಆದ್ರೆ ಆ ಅಸಿತ ಗೆದ್ದ ಹಾಗೆ ನಿನ್ನ ಅಳಿಸೋದು, ಕುಗ್ಗಿಸೋದು, ನೋಯಿಸೋದೇ ಅವಳ ಉದ್ದೇಶ. ಅಸಿತಾ ಮತ್ತು ಅಸಿತಾ ಥರದವರು ನಿನ್ನ ಗೆಲ್ಲಕ್ಕೆ ಯಾವತ್ತೂ ಬಿಡಬೇಡ. ಪ್ರಾಮಿಸ್. ಯೋಗ್ಯರನ್ನ ಕಂಡ್ರೆ ಅಯೋಗ್ಯರಿಗೆ ಮೈಯೆಲ್ಲ ಉರಿಯುತ್ತೆ. ಅಸಿತಾ ಉರ್ಕೋತಿದ್ದಾಳೆ ಅಂದ್ರೆ ನಿನ್ನಲ್ಲಿ ತುಂಬಾ ಶಕ್ತಿ ಸಾಮರ್ಥ್ಯ ಇದೆ ಅಂತಾನೆ ಅರ್ಥ. ಅಂದ್ರೆ ಅವಳ ಮುಂದೆ ನೀನು ಗೆದ್ದೇ ಗೆಲ್ತೀಯ. ಕಾಂಪಿಟೇಷನ್ ಅಲ್ಲಿ ನೀನ್ ಗೆದ್ದೇ ಗೆಲ್ತೀನಿ ಅಂತ ಪ್ರಾಮಿಸ್ ಮಾಡು ನೀಲ. ಎಲ್ಲ ಪರ್ಮಿಷನ್ ಇಲ್ಲದೆ ಒಳಗಡೆ ಹೋಗಬಾರ್ದು. ಎಲ್ಲ ಪಚ್ಚೆ ಕಾಣಿಸ್ತಾ ಇಲ್ಲ. ಪಚ್ಚೆ ಪಚ್ಚೆಕ್ಕ ಪಚ್ಚೆಕ್ಕ ಇದು ಕಿರ್ಚಿದ್ರೆ ಆಮೇಲೆ ಪಚ್ಚೆಕ್ಕ ನಮ್ಮನ್ನ ಒಳಗಡೆ ಸೇರ್ಸಲ್ಲ. ಪಚ್ಚೆಕ್ಕ ನಾವು ಫೋನ್ ಮಾಡಿದೆ, ವಿಷಯ ತಿಳಿಸ್ದೆ, ಇಲ್ಲಿಗೆ ಬಂದಿರೋದು ಮೊದಲನೇ ತಪ್ಪು. ಈಗ ಮನೆ ಒಳಗೆ ಮುಟ್ತಿರೋದು ಎರಡನೇ ತಪ್ಪು. ನೀವು ಕಿರಿಸ್ತಾ ಇರೋದು ಮೂರನೇ ತಪ್ಪು. ಎಲ್ಲ ತಪ್ಪು ಮಾಡಿರೋ ನಮಗೆ ನಿಮ್ಮ ಬಚ್ಚೆ ಟೀಚರು ಸ್ಕೇಲ್ ತಗೊಂಡು ಹೊಡೆದ್ರೆ ಏನ್ ಮಾಡ್ತೀರಾ? ನಾವೀಗ ಹೊಟ್ಟೆ ತಿನ್ಸ್ಕೊಳಕ್ಕೆ ರೆಡಿ ಆಗಿದ್ದೀವಿ. ಅಯ್ಯೋ ದೇವ್ರೆ, ತೇಜಸ್ ಸುಖಿ ಸಕ್ರನ್ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ಈಗ ನಾನು ಏನ್ ಮಾಡ್ಲಿ?
ಯಾರು ಬೇಕಾಗಿತ್ತು ನಿಮ್ಗೆ? ಅರೆ ಸಕ್ಕರೆಬೆಲ್ಲ, ನೀವ? ಚಿಕ್ಕಪ್ಪ, ಇವರು ನೀಲಕ್ಕ ಅಂತ. ಇವರು ತುಂಬಾ ಒಳ್ಳೆ ಡ್ಯಾನ್ಸರು. ನಮ್ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ನನ್ ಕ್ಲಾಸ್ಮೇಟ್. ನಾನು ಸಕ್ಕರೆಬೆಲ್ಲ ಅವ್ರ ಚಿಕ್ಕಪ್ಪ. ಜೇನು. ಏನು, ನಿಮ್ ಹೆಸರು ಜೇನು ಅಂತನಾ? ಸುಮ್ನೆ ತಮಾಷೆ ಮಾಡ್ದೆ. ನನ್ನ ಹೆಸರು ತೇಜಸ್. ನೀವು ಪಚ್ಚೆಗೆ? ನಾನು ಪಚ್ಚೆ ಅಕ್ಕ ನೀಲಾ ಅಂತ. ಇದೇನು ದಿಢೀರಂತ ನಮ್ಮನೆಗೆ ನಿಮ್ ಭೇಟಿ? ಒಳಗ್ ಬನ್ನಿ. ನಮ್ಮನೇಲಿ ಮಕ್ಕಳು ಊಟ ಮಾಡಿದ್ಮೇಲೆ ದೊಡ್ಡವ್ರು ಮಾಡೋದು. ಸೊ ನಾವು ತುಂಬಾ ನಿಮಿಷಗಳಿಂದ ಸಕ್ಕರೆ ಎಷ್ಟೊತ್ತಿಂದ ಉಪವಾಸ ಮಾಡ್ತಾ ಇದೀವಿ ನೋಡಿದ್ರ? 6 ನಿಮಿಷದಿಂದ ಉಪವಾಸ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಪಚ್ಚೆ ಮನೆಗೆ ಬರ್ತಾ ಇಲ್ಲ. ಮಕ್ಕಳು ಪಚ್ಚೆ ಮೇಡಮ್ ಪಾಠ ಹೇಳ್ಕೊಳ್ಳಿಲ್ಲ ಅಂದ್ರೆ ಪುಸ್ತಕನೇ ಮುಟ್ಟಲ್ಲ ಅಂತಿದ್ದಾರೆ. ನೀಲ ಮೇಡಮ್, ನೀವೇ ನಮಗೆ ಹೆಲ್ಪ್ ಮಾಡ್ಬೇಕು. ಪಚ್ಚೆಗೆ ತುಂಬಾ ಕಿವಿ ನೋವು ಬಂದಿದೆ. ಯಾಕಂದ್ರೆ ಈ ಮಕ್ಕಳು ತುಂಬಾ ಹಠ, ಗಲಾಟೆ, ಕಿರ್ಚಾಟ ಎಲ್ಲ ಮಾಡ್ತಾರಂತೆ. ಅಕ್ಕ ತಂಗಿ ಇಬ್ರು ಪಾಠ ಹೇಳ್ಕೊಡಕ್ ಸರಿಯಾಗಿದ್ದೀರಾ? ನಾವು ಹೀಗೆ ಹೇಳದೆ ಕೇಳದೆ ಬಂದಿದ್ದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ನಿಮ್ಗೆ ತೊಂದರೆ ಆಯ್ತೇ? ಅಯ್ಯೋ, ಇದ್ರ ತೊಂದರೆ ಏನ್ ಬಂತು? ಸದ್ಯ ಇದೇ ನೆಪದಲ್ಲಿ ನೀವ್ ನಮ್ಮನೆಗ್ ಬಂದ್ರಲ್ಲ. ಬಚ್ಚೆ ಈಗ ಮಕ್ಕಳನ್ನ ನೋಡಿದ್ರೆ ತುಂಬಾ ಸಂತೋಷ ಪಡ್ತಾಳೆ. ಬಚ್ಚೆ ರೂಮ್ ನಲ್ಲಿ ಇರ್ಬೇಕು, ನಾನ್ ಕರಿತೀನಿ, ನೀವ್ ಬನ್ನಿ. ಬಚ್ಚೆ, ಮಕ್ಳಿಗ್ ಪಾಠ ಹೇಳ್ಕೊಡಕ್ ನೀನ್ ಹೋಗಿಲ್ಲ ಅಂತ ಮಕ್ಳೇ ನಿನಗ್ ಪಾಠ ಹೇಳ್ಕೊಡಕ್ ಬಂದಿದ್ದಾರೆ ನೋಡು. ಇಂತ ಮುದ್ದಾದ ಮಕ್ಕಳನ್ನ ಬಿಟ್ಟು ಅದ್ ಹೇಗೆ ಮನೇಲಿದ್ಯಾ ಬಚ್ಚೆ? ಮಕ್ಳ ಜೊತೆ ಅವ್ರ ಚಿಕ್ಕಪ್ಪ ಬಂದಿದ್ದಾರೆ, ಹೋಗಿ ಮಾತಾಡ್ಸು. ಹಣ, ಅಂತಸ್ತು, ಬುದ್ಧಿ, ಪ್ರತಿಭೆ ಜೊತೆಗೆ ಪ್ರೀತಿ ಎಲ್ಲವೂ ಈ ಮಕ್ಕಳಲ್ಲಿ ತುಂಬಿ ತುಳುಕಾಡ್ತಿದೆ. ನೀನ್ ತುಂಬಾ ಅದೃಷ್ಟವಂತೆ ಬಚ್ಚೆ. ಹಾಗಾದ್ರೆ ನೀವು ನನ್ನ ಜೊತೆ ಅಮೆರಿಕಕ್ಕೆ ಬರ್ಲೇಬೇಕು. ನಾನಾ? ಅಯ್ಯೋ, ನೀವೇ? ಈ ಅಮೆರಿಕದವ್ರಿಗೆ ಮೂಗುತ್ತಿ, ಕಾಲ್ಗೆಜ್ಜೆ, ಸೊಂಟದ ಪಟ್ಟಿ ಇದ್ರ ಬಗ್ಗೆ ಎಲ್ಲ ಬಹಳ ಕ್ರೇಜ್ ಇದೆ. ಅವ್ರು ಅದನ್ನೆಲ್ಲ ಫ್ಯಾಷನ್ ಅಂತ ಬಳಸ್ತಾರೆ. ನೀವ್ ಅಲ್ಲಿಗೆ ಬಂದು ಇದನ್ನೆಲ್ಲ ಯಾವ್ಯಾವ ಕಾರಣಕ್ಕೆ ನಮ್ಮ ಇಂಡಿಯಾದಲ್ಲಿ ಬಳಸ್ತಾರೆ ಅಂತ ಅವ್ರು ತಿಳಿಸ್ಬಿಟ್ರೆ ಫ್ಯಾಷನ್ ಹೋಗಿ ಕಲ್ಚರ್ ಆಗ್ಬಿಡುತ್ತೆ. ನೀನು ತಮಾಷೆ ಮಾಡ್ತಿಲ್ಲ ತಾನೇ? ನನ್ನ ಆಸೆ ಹೇಳಿದೆ ಅಷ್ಟೇ. ನಾನು ಅಮೆರಿಕದಲ್ಲಿ ಪ್ರತಿ ಕ್ಷಣ ಪ್ರತಿ ದಿನ ಅವ್ರಿಗೆಲ್ಲ ನಾವು ಇಂಡಿಯನ್ಸ್ ಏನು, ನಮ್ಮ ಕಲ್ಚರ್ ಏನು ಅಂತ ಹೇಳ್ಬೇಕು ಅಂತ ತುಂಬಾ ಹಠ ಬರುತ್ತೆ. ಆಯ್ತು, ಈ ವಯಸ್ಸಿನಲ್ಲಿ ನಾನು ಅಮೆರಿಕಕ್ಕೆ ಹೋಗಿ ಸಂಸ್ಕೃತಿ ಪಾಠ ಹೇಳ್ಕೊಟ್ಟಾಗೆ. ಬರೋಕ್ಕೂ ಮುಂಚೆ ಎಲ್ಲ ಹೀಗೆ ಕಣಿ ಮಾಡೋದು ಅಂಕಲ್. ಒಂದು ಸಲ ಅಮೆರಿಕದಲ್ಲಿ ಕಾಲಿಟ್ರೆ ಆಟೋಮೆಟಿಕ್ ಆಗಿ 20 ವರ್ಷ ಕಮ್ಮಿ ಆಗ್ಬಿಡ್ತಾರೆ. ಅಂಕಲ್, ನೀವು ಅಮೆರಿಕದಲ್ಲಿ ಸಂಸ್ಕೃತಿ ಅನ್ನಿ, ದೇವ್ರು ಅನ್ನಿ, ಯೋಗ ಅನ್ನಿ, ನಾಟ್ಯ ಅನ್ನಿ, ಏನೇ ಹೇಳಿ ಪಟ್ಟ ಪಟ್ಟ ಅಂತ ದುಡ್ಡುದಿರುತ್ತೆ. ಅದಕ್ಕೆ ನಾನು ಪ್ಲಾನ್ ಮಾಡಿದ್ದೀನಿ, ನೀವು ಗಡ್ಡ ಬಿಟ್ಟು ಸ್ಪೆಷಲ್ ಗುರು ಆಗಿ ನಾನು ನಿಮ್ ಮ್ಯಾನೇಜರ್ ಆಗ್ತೀನಿ. ಅಮೆರಿಕದಲ್ಲಿ ಇಂಡಿಯಾದ ದೇವ್ರು, ಧರ್ಮ, ಪ್ರವಚನ ಇವನ್ನೆಲ್ಲ ಸೇಲ್ ಮಾಡಿದ್ರೆ ಕೈ ತುಂಬಾ ದುಡ್ಡು ಬರುತ್ತೆ. ವಾಟ್ಸ್ ಏ ಅಮೆರಿಕದಲ್ಲಿ ಇಷ್ಟು ವರ್ಷ ಇದ್ರು ಎಷ್ಟು ಸುಂದರವಾಗಿ ಕನ್ನಡ ಮಾತಾಡ್ತೀಯ, ನನಗೆ ತುಂಬಾ ಸಂತೋಷ ಆಯ್ತು. ಅಂಕಲ್, ಒಂದ್ ಕೆಲಸ ಮಾಡ, ಕನ್ನಡ ಭಾಷೆ ಕಲಿಸೋ ಒಂದ್ ಸ್ಕೂಲ್ನ ನಾನು ನೀವು ಪಾರ್ಟ್ನರ್ಶಿಪ್ ಅಲ್ಲಿ US ಓಪನ್ ಮಾಡ್ಬಿಡೋಣ. ಹೌದು, ಹೇಗಿದ್ರು ನಿಮ್ ಮಕ್ಳಿಗೂ ಪಾಠ ಹೇಳ್ಕೊಡೋರ್ ತಾನೇ? ಯಾರು? ನೀಲು ಪಚ್ಚೆನಾ? ಹೌದು, ಪಚ್ಚೆ ಮಕ್ಳು ಪಾಠ ಹೇಳ್ಕೊಟ್ರೆ ನೀಲು ನನಗ್ ಪಾಠ ಹೇಳ್ಕೊಡ್ತಾರೆ. ಅಂಕಲ್, ಸದ್ಯ ಜಗತ್ನಲ್ಲಿ ಇದ್ದ ಒಂದು ದೊಡ್ಡ ಸಮಸ್ಯೆ ಈಗ ಬಗೆ ಇರುತ್ತೆ. ಏನಪ್ಪ ಅದು? ಅದೇ ಕಳೆದೋಗಿದ್ ಪಚ್ಚೆ ಮತ್ತೆ ಮಕ್ಳು ಸಿಕ್ಕಿದ್ದು. ಯಾಕ ಮಗ, ಇವತ್ ಮಕ್ಳಿಗೆ ಪಾಠ ಹೇಳ್ಕೊಡಕ್ ಹೋಗ್ಲಿಲ್ಲ ನೀನು?
ಅಂಕಲ್ ವಿಷಯ ಏನ್ ಗೊತ್ತಾ, ಹೇಳಿದ ಮಾತು ಕೇಳಿದ್ರು ಮಕ್ಕಳಿಗೆ, ತುಂಬಾ ಜೋರಾಗಿ ಹಠ ಮಾಡೋ ಮಕ್ಕಳಿಗೆ ಪಾಠ ಹೇಳ್ಕೊಡಲ್ಲ ಅಂತ ಪಚ್ಚೆ ಮೇಡಮ್ ಅವರು ಶಪಥ ಮಾಡ್ಬಿಟ್ಟಿದ್ದಾರೆ ಅಲ್ವಾ ಮ್ಯಾಮ್? ಮ್ಯಾಮ್, ನನ್ನ ಮಕ್ಕಳು ಏನಾದ್ರೂ ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ ಕೊಡಿ, ಪಾಪ ಮಕ್ಕಳಿಗೆ ಪಾಠ ಹೇಳ್ಕೊಡಿ, ಮಕ್ಕಳು ಇನ್ಮೇಲೆ ಗಲಾಟೆ ಮಾಡಲ್ಲ ಅಂತ ನನ್ನ ಹತ್ರ ಹೇಳಿದ್ದಾರೆ. ಪಾಪ ಈ ಮಕ್ಕಳು, ಈ ಮಕ್ಕಳ ಜೊತೆ ಮಗುವಿನ ತರ ಇರೋ ಚಿಕ್ಕಪ್ಪ. ಇವರಿಷ್ಟು ಕೇಳ್ಕೊಂಡ್ಮೇಲೆ ನೀನ್ ಇವತ್ತು ಅವ್ರ ಮನೆಗೆ ಹೋಗಿ ಪಾಠ ಹೇಳ್ಕೊಡ್ಲೇಬೇಕು ಪಚ್ಚೆ. ಪಚ್ಚೆ, ಮಕ್ಳು ಮನ್ಸನ್ನ ನೋಯಿಸ್ಬೇಡ, ಹೋಗ್ಬಿಡ್ ಬಾ. ಅಯ್ಯೋ ದೇವ್ರೆ, ಇವ್ಳು ಯಾವಾಗ್ಲೂ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೇಳ್ತಾ ಇರ್ತಾಳೆ, ಇವ್ಳಿಗೆ ಐಸ್ ಕ್ರೀಮ್ ದೆವ್ವ ಹಿಡ್ದಿದೆ. ಮುದ್ದಾದ ಮಕ್ಳು, ಇಂತ ಮುದ್ದಾದ ಮಕ್ಳು ಪ್ರೀತಿಯಿಂದ ಕೇಳಿದ್ರೆ ಐಸ್ ಕ್ರೀಮ್ ಏನು ದೇವಲೋಕನೆ ತಂದ್ಕೊಡ್ಬೇಕು. ತಗೋ ಮಗ, ಮಕ್ಳಿಗೆ ಐಸ್ ಕ್ರೀಮ್ ಕೊಡ್ಸು. ಐಸ್ ಕ್ರೀಮ್ ತಿಂತೀಯಾ? ಐಸ್ ಕ್ರೀಮ್ ತಿಂದಾದ್ಮೇಲೆ ಆಯ್ತಮ್ಮ. ಮಾವಯ್ಯ ನೀವು ಬನ್ನಿ. ಹೌದು ಅಪ್ಪಯ್ಯ, ಪ್ಲೀಸ್ ನೀವು ಬನ್ನಿ. ಮಕ್ಳ, ಈಗ ತಾನೆ ತೇಜಸ್ಸು ನಮ್ಮನೆಯಲ್ಲಿ ಅರ್ಧ ಗಂಟೆ ಅಮೆರಿಕ ತೋರಿಸಿದ್ದಾರೆ ನನಗೆ. ಇನ್ನು ಐಸ್ ಕ್ರೀಮ್ ಬೇಕು ಅಂದ್ರೆ ಅಮೆರಿಕನ ಐಸ್ ಕ್ರೀಮ್ ತರಿಸ್ಬಿಡ್ತಾನೆ ಇವನು. ಏನೇನ್ ಕೆಲ್ಸ ಆಯ್ತು? ನೀವು ಹೇಳ್ದಾಗೆ ಎಲ್ಲಾ ಕೆಲ್ಸ ಮಾಡಿದೀನಿ. ನಿನ್ ಬಗ್ಗೆ ಯಾರಿಗಾದ್ರೂ ಅನುಮಾನ ಬಂತ? ಇಲ್ಲ, ನನ್ನನ್ನು ಎಲ್ಲರೂ ಸಹಕಾರ ವಂಶದವಳಿರ್ಬಹುದು, ಅಮ್ಮಾಜಿ ಮಗಳಿರ್ಬಹುದು ಅಂತ ಅನ್ಕೊಂಡಿದ್ದಾರೆ. ಅಲ್ಲಿ ಏನಾಯ್ತು ಎಲ್ಲ ಹೇಳು. ನಾನು ಸಿಕ್ಕಪಟ್ಟೆ ಗತ್ನಲ್ಲಿ ಮಾತಾಡಿದಾಗ ನೀಲಾ ಪೆಚ್ಚಿದ್ಲು. ನಾನು ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ಮೇಲಂತೂ ಅವಳಿಗೆ ಕಾಂಪಿಟೇಷನ್ಗೆ ಹೋಗೋ ಕಾನ್ಫಿಡೆನ್ಸ್ ಪೂರ್ತಿ ಎರಡು ಹೊರಟೋಯ್ತು. ಹಾಗಾದ್ರೆ ಶಿವಮೊಗ್ಗ ಕಾಂಪಿಟೇಷನ್ಗೆ ನೀಲಾ ಹೋಗಲ್ಲ ತಾನೆ? ಆ ವಿಷಯ ಗೊತ್ತಾಗ್ಲಿಲ್ಲ, ಆದ್ರೆ ತುಂಬಾ ದುಃಖದಿಂದ ಅಳ್ತಾ ಇದ್ಲು. ಹೆಣ್ಮಕ್ಳು ಹೆದರ್ಕೊಂಡ್ರೆ ಅರ್ಧ ಸೋತಾಗೆ, ಅತ್ರೆ ಪೂರ್ತಿ ಸೋತಾಗೆ. ಅಮ್ಮಾಜಿಗೆ ಜನಗಳನ್ನು ಕುಗ್ಗಿಸುವ ಸೂತ್ರ ಎಲ್ಲ ಗೊತ್ತಿದೆ. ಸ್ಪರ್ಧೆಯಲ್ಲಿ ನೀಲ ಸೋಲ್ಬೇಕಂತ ನಿನ್ನನ್ನು ಮುಂದೆ ಇಟ್ಕೊಂಡು ನಾವ್ ಆಡಿರೋ ಆಟ ಯಾರಿಗೂ ಗೊತ್ತಾಗಬಾರ್ದು. ನಿನ್ ಕೆಲ್ಸ ನೀನ್ ಚೆನ್ನಾಗಿ ಮಾಡಿದ್ಯ, ನೀನ್ ಮಾಡಿರೋ ಕೆಲ್ಸಕ್ಕೆ ಹಣ ತಕೊಂಡೋಗು. ಒಂದ್ ನಿಮಿಷ, ಮತ್ತೆ ಯಾವತ್ತು ಈ ಊರಲ್ಲಿ ನಿನ್ ಮುಖ ಕಾಣಿಸ್ಬಾರ್ದು. ಊರಲ್ಲಿರೋ ಚಿಳ್ಳೆ ಪಿಳ್ಳೆಗಳಿಗೆಲ್ಲ ಅಮ್ಮಾಜಿ ಹೆಸರು ಬಿಡಬೇಕಾಗಿದೆ. ನೀಲಾ, ನಿನ್ ಡಾನ್ಸ್ ಕಾಂಪಿಟೇಷನ್ ಕತೆ ಮುಗಿತು ಬಿಡು, ಅದ್ರಲ್ಲಿ ಗೆಲ್ಲೋಕೆ ಈಗಾಗಲೇ ಮತ್ತೊಬ್ಳನ್ನ ತಯಾರು ಮಾಡಿದ್ದೀನಿ.